ಅಜ್ಞಾನತಿಮಿರಚ್ಛೇದಂ ಬುದ್ಧಿ ಸಂಪತ್ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ವಿಜಯದಾಸರ ಆರಾಧನೆಯ ನಿಮಿತ್ತದಿಂದ ದಾಸರ ಮಹಿಮೆಯನ್ನು ನಿತ್ಯದಲ್ಲೂ ಗಾನ ಮಾಡಬೇಕು. ಪ್ರಾಯ ನಾನು ಅನೇಕ ಬಾರಿ ಹೇಳ್ತಾ ಇರ್ತೇನೆ, ಮಾಧ್ವರಿಗೆ ಸಂಸ್ಕೃತದ ಒಂದು ರಾಷ್ಟ್ರಗೀತೆ ರಾಘವೇಂದ್ರ ಸ್ತೋತ್ರ, ಆದರೆ ಕನ್ನಡದ ರಾಷ್ಟ್ರಗೀತೆ ಸ್ಮರಿಸಿ ಬದುಕಿರೋ ದಿವ್ಯ ಚರಣಕೆರೆಗಿರೋ. ಪ್ರಾಯ ಬರದ ವ್ಯಕ್ತಿಗಳಿಲ್ಲ, ಅಂದರೆ ಅದು ತಮ್ಮ ಬಾಯಲ್ಲಿ ಬಾರದ ಗೊತ್ತಿಲ್ಲದ ಸ್ಮರಿಸಿ ಬದುಕಿರೋ ದಿವ್ಯ ಚರಣಕೆರೆಗಿರೋ ತುಂಬ ಜನ ನಿತ್ಯದಲ್ಲಿ ಅದನ್ನು ಪಠನೆಯನ್ನು ಮಾಡ್ತಾರೆ. ಪಠನೆಯನ್ನು ಮಾಡಿದ್ದರಿಂದ ಏನು ಫಲ ಆಗಬೇಕು ಅದನ್ನು ಕಂಡಿದ್ದಾರೆ. ಉದಯಕಾಲದಿ ಈ ಪದವ ಪಠಿಸಲು ಮದಡನಾದರೂ ಜ್ಞಾನ ಉದಯವಾಹುದು. ವಿಜಯರಾಯರ ಕವಚವನ್ನು ಏನು ವ್ಯಾಸವಿಠಲರು ಮಾಡಿಕೊಟ್ಟಿದ್ದಾರೆ, ಅದೊಂದು ನಿತ್ಯದಲ್ಲಿ ಬೆಳಗ್ಗೆ ಪಾರಾಯಣವನ್ನು ಮಾಡಿದರೆ ಅವನು ಮಹಾದಡ್ಡ ಹಸೀದಡ್ಡ, ಅವನು ಏನೂ ಬರ್ತಾ ಇಲ್ಲ, ಕೆಲಸಕ್ಕೆ ಬಾರದ ವ್ಯಕ್ತಿಯಾಗಿದ್ದಾನೆ ಅನ್ನುವಂಥವನ ಹೆಸರಿನಲ್ಲಿ ಅವರ ಅಪ್ಪನೋ ಅಮ್ಮನೋ ಇನ್ಯಾರೋ ಪಾರಾಯಣ ಮಾಡಿ ಆ ನೀರನ್ನು ಕೊಟ್ಟರೂ ಅವನಿಗೆ ಮಾತು ಕಥೆ ಎಲ್ಲ ಬಂದದ್ದು ಉಂಟು. ವಿಜಯದಾಸರ ಬಗ್ಗೆ ಒಂದು ಸುಂದರವಾದ ಪುಸ್ತಕ ಸಂಗ್ರಹ ಮಾಡಿ ನಮ್ಮ ಗೋಪಾಲದಾಸರು ಅಂತ, ಗೆಜ್ಜೆ ಗೋಪಾಲದಾಸರು ಅಂತ, ಕೆಲವರು ಹಳೆಯ ಜನ ಎಲ್ಲ ನೋಡಿರ್ಬೋದು, ಹರಿಕಥೆಯನ್ನು ತುಂಬ ಚೆನ್ನಾಗಿ ಮಾಡೋರು. ಈಗ ಅವರಿಲ್ಲ, ಅವರು ಈಗ ಕೋಗಿಲು ಅಂಥೇಳಿ ಯಲಹಂಕದಲ್ಲಿ ವಿಜಯಾಶ್ರಮ ಅಂತ ಕಟ್ಟಿಕೊಂಡಿದ್ದರು. ಚನ್ನಪಟ್ಟಣದಲ್ಲಿ ತುಂಬ ಚೆನ್ನಾಗಿ ಅನೇಕ ವರ್ಷ ಜ್ಞಾನಸತ್ರವನ್ನು ಮಾಡಿದ ಪುಣ್ಯಾತ್ಮರು. ಅವರ ಬಳಗದವರು ನಮ್ಮ ಅನೇಕ ಜನಕ್ಕೆ ಗೊತ್ತು, ಒಟ್ಟಂಗಾಡ ಕೃಷ್ಣಾಚಾರ್ಯರು ಅಂತ ಅವರ ಮಗ, ಅವನಿಗೆ ಒಂದು ಮೂರ್ನಾಲ್ಕು ವರ್ಷ ಮಾತು ಬಂದಿರಲಿಲ್ಲಂತೆ. ಮಕ್ಕಳಿಗೆ ಮೂರ್ನಾಲ್ಕು ವರ್ಷ ಆದರೂ ಮಾತು ಬರಲಿಲ್ಲ ಅಂದರೆ ಭಯವೇ ಆಗುತ್ತೆ, ಈ ಮಗುಗೆ ಮಾತು ಬರುತ್ತೋ ಇಲ್ಲೋ. ಅದಕ್ಕೇನು ಇಂಗ್ಲೀಷ್ ಮೆಡಿಸನ್ನು ಏನೇನು ಬೇಕೋ ಅದನ್ನೆಲ್ಲ ಮಾಡಿಸಿದ್ರು, ಬರತ್ತೆ ಬರತ್ತೆ ಅಂತ ಇದ್ರು, ಮಾತು ಬರತ್ತೆ ಅಂತ. ಆ ಗೆಜ್ಜೆ ಗೋಪಾಲದಾಸರನ್ನು ಕೇಳಿದಾಗ ಅವರು ಅಂದ್ರಂತೆ, ಏನು ಬೇಡ, ಚಿಪ್ಪಗಿರಿಗೆ ಹೋಗಿ ಒಂದಿಷ್ಟು ಗಂಧ ತೆಗೆದು ಅದನ್ನು ಚೂರು ಅವನಿಗೆ ಬಾಯಿಗೆ ಇಡ್ರಿ, ಸ್ಮರಿಸಿ ಬದುಕಿರೋ ಅದನ್ನು ಹೇಳಿ ಅಂಥೇಳಿ ಅಲ್ಲಿ ಹೋಗಿ ಒಂದು ವಾರಕ್ಕೆ ಮಾತನ್ನು ಶುರು ಮಾಡಿದಂತೆ. ಯಾವತ್ತಿನ ಕಾಲದಲ್ಲ, ಇವತ್ತು ನಮ್ಮ ನಿಮ್ಮ ಸುತ್ತಮುತ್ತಲೂ ಇದ್ದವರು ಈ ವಿಜಯರಾಯರ ಕವಚವನ್ನು ಹೇಳಿ ಪಾರಾಯಣ ಮಾಡಿ ತಾಪತ್ರಯಗಳಿಂದ ಪರಿಹಾರವನ್ನು ಪಡೆದು ಉದ್ಧಾರ ಆದವರಿದ್ದಾರೆ. ಅದಕ್ಕೇನು ದುಡ್ಡು ಖರ್ಚ, ಕಾಸು ಖರ್ಚ, ಗುರುಗಳ ಸ್ಮರಣೆಯನ್ನು. ಅದರಲ್ಲಿ ವಿಜಯರಾಯರು ತುಂಬ ಬೇಗ ಅನುಗ್ರಹ ಮಾಡುವಂಥವರು ಏನೋ ಅನಿಸತ್ತೆ. ತಾವು ತುಂಬ ಕಷ್ಟಪಟ್ಟಿರೋದ್ರಿಂದ ತುಂಬ ಕಷ್ಟಪಡೋದನ್ನು ನೋಡಲಿಕ್ಕಾಗಲ್ಲ. ಯಾವ ವ್ಯಕ್ತಿಗೆ ಕಷ್ಟದ ಪರಿಚಯ ಇದೆ ಆ ವ್ಯಕ್ತಿ ಇನ್ನೊಬ್ಬರ ಕಷ್ಟಕ್ಕೆ ಬೇಗ ಸ್ಪಂದಿಸ್ತಾನೆ. ಯಾರಿಗೆ ಕಷ್ಟದ ಪರಿಚಯವೇ ಇಲ್ವೋ, ಹುಟ್ಟಿದಾಗಿನಿಂದ ಎ ಸಿ ರೂಮಲ್ಲೇ ಇದ್ದು ಸಾಯೋವರೆಗೂ ಎ ಸಿಲೇ ಇರ್ತಾನೆ, ಅವನ ಬಿಸಿಯ ಪರಿಚಯವೇ ಇರೋದಿಲ್ಲ. ನಹಿ ವಂದ್ಯಾ ವಿಜಾನಾತಿ ಗುರುವೀಂ ಪ್ರಸವ ವೇದನಾಂ ಅಂಥೇಳಿ ಸಂಸ್ಕೃತದ ಒಂದು ಮಾತು. ಹಡೆದವಳಿಗೆ ಗೊತ್ತು ಆ ಹೆರುವ ಕಾಲದ ನೋವು ಅಂತ, ಹಡಿಯದವಳಿಗೆ ಅದರ ನೋವು ಗೊತ್ತಿಲ್ಲ ಅಂತದು ವಸ್ತುಸ್ಥಿತಿನೇ. ಹಾಗೆ ತಾವು ಕಷ್ಟಪಟ್ಟಿದ್ದರಿಂದ ಮಹಾನುಭಾವರು ಯಾರೇ ಕಷ್ಟ ಅಂತ ಅವರ ಬಳಿಯಲ್ಲಿ ಅಂಗನಾಚಿದರೂ ತಕ್ಷಣ ಪರಿಹಾರವನ್ನು ಮಾಡ್ತಾರೆ. ಹೀಗೆ ಅವರೊಬ್ಬರಲ್ಲ, ಅನೇಕ ಜನ ಪಡೆದಿದ್ದಾರೆ ನಮಗೆ, ಅವರು ಹೇಳಿದ್ದರಿಂದ ನಮ್ಮ ಎದುರಿಗೆ ಇದ್ದದ್ದರಿಂದ ಹೀಗೆ ಗೊತ್ತು. ಹಾಗಾಗಿ ಆ ವಿಜಯರಾಯರ ಸ್ಮರಣೆಯನ್ನು ಮಾಡುವ, ವಿಜಯರಾಯರ ಕವಚವನ್ನು ಅವರ ಸ್ಮರಣೆಯನ್ನು ಅವರ ಹೆಸರನ್ನು ಹೇಳಿದರೆ ಪುಣ್ಯ ಅಂತ. ವಿಜಯರಾಯರ ಪಾದ ನಿಜವಾಗಿ ನಂಬಲು ಅಜನಾಪೀತ ತಾನೇ ಒಲಿವ. ಇದನ್ನು ಅನೇಕ ಬಾರಿ ಹೇಳಿ, ಇವೆಲ್ಲ ಕಣ್ಣಿನಿಂದ ನೋಡಿದ್ದಿದು ಇವೆಲ್ಲ ದೃಷ್ಟಾಂತ. ರಾಘವೇಂದ್ರ ಸ್ವಾಮಿಗಳ ಆ ಮಂತ್ರಾಲಯದ ಈಚೆ ಬಿಚ್ಚಾಲೆ ಜಪದ ಕಟ್ಟೆ ಅಂತ ಅಪ್ಪಣ್ಣಾಚಾರ್ಯರು ಇದ್ದ ಸ್ಥಳ, ಅಲ್ಲಿ ರಾಘವೇಂದ್ರ ಸ್ವಾಮಿಗಳೇ ಬಂದು ನಿಂತಿದ್ದಾರೆ. ಅದೇ ತರಹದ ವೃಂದಾವನವೂ ಇದೆ ಅಲ್ಲಿ. ಕೆಲವು ವರ್ಷದ ಕೆಳಗೆ ಮೈಸೂರು ರಾಮಚಂದ್ರಾಚಾರ್ಯರು ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು, ಅವರ ಜ್ಞಾನಸತ್ರ. ಆ ಜ್ಞಾನಸತ್ರ ಮಾಡಿದಾಗ ಅವ್ರದ್ದು ಏನೇನೋ ವಿಶೇಷವಾದ ಅಪೇಕ್ಷೆಗಳು ದೇವರು ಅವರ ತಲೆಯಲ್ಲಿ ಹಾಕ್ತಾನೆ. ನೀರಿನ ಮಧ್ಯದಲ್ಲಿ ಸ್ಟೇಜ್ ಹಾಕೋದು, ಎಲ್ಲ ವಿದ್ವಾಂಸರುಗಳು ನೀರಿನ ಮಧ್ಯದ ಸ್ಟೇಜಿನಲ್ಲಿ ಕೂತು ಉಪನ್ಯಾಸ ಮಾಡೋದು, ಕೇಳೋರು ಕಟ್ಟೆ ಮೇಲೆ. ಸಾಮಾನ್ಯ ಪರೀಕ್ಷಿತ ನೀರು ಮಧ್ಯೆ ಇದ್ದ ಹೇಳೋ ಶುಕಾಚಾರ್ಯರು ಕಟ್ಟೆಯಲ್ಲಿದ್ದರು, ಈಗ ಹಾಗಲ್ಲ, ಹೇಳೋ ಆಚಾರ್ಯರುಗಳು ನೀರು ಮಧ್ಯ, ಕೇಳೋರು ಇಲ್ಲಿ. ತುಂಬ ಚೆನ್ನಾಗಿ ಮಾಡಿದರು.
ಅದು 50 ಅಡಿ ಆಳ ಅಂಥ ಬೊಂಬು ಗಿಂಬು ಎಲ್ಲ ತರಿಸಿ ಬಹಳ ಚೆನ್ನಾಗಿ ಮಾಡಿದರು. ರಾಯಚೂರಿನಲ್ಲಿ ನೀರು ಜಾಸ್ತಿ ಆಗೋ ಭಯ ಇಲ್ಲ, ಮಳೆ ತುಂಬ ಅಪರೂಪ. ಅಲ್ಲಿ ಸಾಮಾನ್ಯ ನೀರು ಬೀಳೋದು ಅಂದರೆ ಬೆವರಿನ ನೀರೇ ಓಡಾಡ್ತಾ ಸುಸ್ತಾಗಿ, ಹನಿ ನೀರು ಅಂದರೆ. ಏನು ದುರ್ದೈವವು ಏನೋ, ಮಳೆ ಶುರು ಆಗಿ ನೀರು ತುಂಗಭದ್ರಾದಲ್ಲಿ ಬಹಳ ಆಗಿ ಒಂದು ದಿವಸ ಸ್ಟೇಜು ಮುಳುಗಿತು, ಒಂದು ಚೂರು ನೀರು ಬಂತು, ಇನ್ನು ಕಾರ್ಯಕ್ರಮ ಶುರು ಆಗಿಲ್ಲ. ಆಯಿತು, ಬೇರೆ ಕಡೆ ಜಾಗ ಇತ್ತು, ಅವ್ರಿಗೇನು ಇಷ್ಟೆಲ್ಲ ಮಾಡಿದ್ದು ಆಗ್ತಾ ಇಲ್ಲಲ್ಲ, ಇನ್ನೊಂದು ಸ್ವಲ್ಪ ಹೈಟ್ ಮಾಡಿದ್ರೆ ಆಗಿರೋದು, ಇನ್ನು ಹೈಟ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಇನ್ನು ಕಡೆಯಾಗಿರೋದು ವಿಜಯರಾಯರ ಸ್ಮರಣೆ ಅಂಥೇಳಿ ಅವರು, ಅವರ ವರ್ಗ, ಅವರ ಗುಂಪು, ಅವರ ಶಿಷ್ಯರೆಲ್ಲ ಸೇರಿ ಒಂದು 10 ಸಲ ವಿಜಯರಾಯರ ಪಾದ ನಿಜವಾಗಿ ನಂಬಲು, ಅಜನ ಪೀತ ತಾನೇ ಒಲಿವಾನ್ ಪ್ರಾರ್ಥನೆ ಮಾಡೋಣ, ಅವ್ರ ಮೇಲೆ ಭಾರ ಹಾಕುವ ಅಂತ 10 ಸಲ ಅನ್ನೋ ಕಾಲಕ್ಕೆ ಅರ್ಧ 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 ಅಡಿ ನೀರು ನೀಟಾಗಿ ಕೆಳಗೆ ಇಳಿದು 3 ದಿವಸವೂ ನೀರು ಏರದೆ ಸುಖವಾಗಿ ಕಾರ್ಯಕ್ರಮ ಆಯಿತು ಆ ವಿಜಯರಾಯರ ಸ್ಮರಣೆಯಿಂದ. ಈ ತರಹದ ಅನುಗ್ರಹವನ್ನು ಅಂದರೆ ಪ್ರತ್ಯಕ್ಷವಾಗಿ ನಾನು ಇವತ್ತು ಮಾಡಿದೆ ಇನ್ಯಾವುದೋ 10 ವರ್ಷಕ್ಕೆ ಆಯಿತು ಅಲ್ಲ, ನೀನು ಮಾಡಿದ ಕೂಡಲೇ ಪರಿಹಾರವನ್ನು ಅನುಗ್ರಹವನ್ನು ಮಾಡುವ ತಾಕತ್ತು ವಿಜಯರಾಯರ ಕವಚಕ್ಕೆ, ವಿಜಯರಾಯರ ಸ್ಮರಣೆಗೆ, ವಿಜಯರಾಯರ ಕೃತಿಗಳಿಗೆ ಇದೆ ಅನ್ನೋದು ಇದು 10 ನಾವು ನೋಡಿದ್ದು. ಹೀಗಾಗಿ ಆ ಗುರುಗಳ ಸ್ಮರಣೆಯನ್ನು ಮಾಡುವ ಬಹಳ ದೊಡ್ಡ ಮಹಾನುಭಾವರು. ಚೀಕಲಪರವಿ ಅಂಥೇಳಿ ರಾಯಚೂರಿನ ಸಮೀಪದಲ್ಲಿ ಬರುವಂತಹ ಪ್ರಾಂತ್ಯ, ಅದರ ಹತ್ತಿರದಲ್ಲೇ ಜಗನ್ನಾಥದಾಸರು ಇದ್ದಂತಹ ಸ್ಥಳವು, ಅಲ್ಲಿಂದ ಮುಂದೆ ಅದು. ಚೀಕಲಪರವಿಯಲ್ಲಿ ನಮ್ಮ ಶ್ರೀಪಾದರಾಜರು ಕೊಪ್ಪರ ಕ್ಷೇತ್ರದಿಂದ ಬಂದು ಅಲ್ಲೊಂದು ನರಸಿಂಹದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ರು ಚೀಕಲಪರವಿಯಲ್ಲಿ, ತುಂಗಭದ್ರಾ ನದಿ ತೀರ. ಅಲ್ಲಿ ವಾಸ ಮಾಡಿದ್ದು ನಮ್ಮ ವಿಜಯಗುರುಗಳು. ವಾಸ್ತವಿಕವಾಗಿ ವಿಜಯರಾಯರು ಹುಟ್ಟುವ ಮುಂಚೆ ಅವರ ತಂದೆ ತಾಯಿ ಎಲ್ಲ ಅಲ್ಲೇ ಇದ್ದರು. ಸೀನಪ್ಪ ಅಂತ ತಂದೆಯ ಹೆಸರು, ಕೂಸಮ್ಮ ಅಂತ ತಾಯಿ. ಅವರ ತಂದೆ ತಾಯಿ ಅವರನ್ನೆಲ್ಲ ನೋಡಿಕೊಂಡು, ಪಾಪ ಬಡತನ, ಪ್ರಾಯ ಹಿಂದೆ ಬಡತನ, ಒಂದು ಕಾಲದಲ್ಲಿ ತುಂಬ ಶ್ರೀಮಂತಿಕೆ ಇತ್ತು, ಮಧ್ಯದಲ್ಲಿ ಯಾವಾಗೋ ಬಡತನ ತುಂಬ ಜಾಸ್ತಿ ಆಯಿತು. ನಾವು ನೀವು ಎಲ್ಲ ನೋಡೋದು ಶುರುವಾಗೋದೇ ಒಬ್ಬ ಬಡ ಬ್ರಾಹ್ಮಣ ಇದ್ದ ಅಂತ, ಅದು ಫಂಡಮೆಂಟಲ್ ರೈಟ್ಸ್ ಅದು ಬ್ರಾಹ್ಮಣಂದು. ಒಬ್ಬ ಬಡ ಬ್ರಾಹ್ಮಣ ಇದ್ದ, ಈಗ ಅದೊಂದು ಸ್ವಲ್ಪ ಮುಂದೆ ಹೋಗಿದೆ, ದೀರ್ಘ ಆಗಿದೆ. ಒಬ್ಬ ಬಡ ಬ್ರಾಹ್ಮಣ ಅಂತ, ಆ ಬಡ ಅಂದರೆ ತುಂಬ ಶ್ರೀಮಂತಿಕೆ ಬಂತು, ಆದರೆ ಆ ಅನುಷ್ಠಾನ ತಪಸ್ಸು ಎಲ್ಲ ಕಮ್ಮಿ ಆಯಿತು. ಆಗ ಅವರಲ್ಲಿ ಬಡತನ ಅಂತ ಇತ್ತು, ಆದರೆ ಅಂದದ್ದು ಆಗೋದು, ಬಂದವರಿಗೆ ಅನ್ನ ಹಾಕುವ, ಬಂದವರಿಗೆ ಅವರ ದುಃಖಕ್ಕೆ ಸ್ಪಂದನೆ ಮಾಡುವ ಹೃದಯ ವೈಶಾಲ್ಯತೆ ಇತ್ತು. ಇವತ್ತು ಆ ತರಹದ ಇಲ್ಲ, ಆ ಬಡತನ ಇದೆ ಇವತ್ತು. ಈ ಬಡ ಅಂತಾದ ಮೇಲೆ ಈಗ ಭಯ, ಯಾರು ಬಂದು ಏನು ಕೇಳ್ತಾರೋ ಏನು ಕೇಳ್ತಾರೋ, ಅದು ಹಣ ಸೇರಿದ ಜಾಸ್ತಿ ಸೇರಿದಷ್ಟು ಭಯ ಜಾಸ್ತಿ ಅಂತೆ. ಯಾರು ಬಂದು ಏನು ಕೇಳ್ತಾರೋ, ಯಾರು ಬಂದು ಏನು ಕೇಳ್ತಾರೋ. ಏನಿಲ್ಲದೆ ಇದ್ದಾಗ ನಮ್ಮ ಹತ್ರನೇ ಇಲ್ಲ, ನಾವೇ ನಿಮ್ಮ ಹತ್ರ ಬರಬೇಕು ಅಂತಿದ್ವಿ ಅಂತ ನಾವೇ ಅವ್ರ ಮೇಲೆ ಹಾಕ್ಬಿಡ್ಬೋದು. ತುಂಬ ಬಡತನ. ಅವರ ಪಾಡಿಗವರು ದೇವರನ್ನು ಆರಾಧನೆ ಮಾಡಿಕೊಂಡು ಇದ್ದರು. ಈ ಗುರುಗಳು ಅವತಾರ ಮಾಡ್ಯಾರ, ಏನಂತ ಹೆಸರಿಡಬೇಕು, ಏನೋ ದಾಸಪ್ಪ ಅಂತ ನಾಮಕರಣ ಮಾಡ್ಯಾರ. ನಿಜವಾಗಲೂ ನೀನು ದಾಸ, ಎಲ್ಲರಿಗೂ ದಾಸ, ಹಿರಿಯರಿಗೆ, ಗುರುಗಳಿಗೆ, ಭಗವಂತನಿಗೆ, ಮುಖ್ಯಪ್ರಾಣದೇವರಿಗೆ ದಾಸನಾಗಿ ಇರೋದು ಅಂತ. ಇವರಾದ ಮೇಲೆ ಇವರಿಗೆ ಇಬ್ಬರು ತಮ್ಮಂದಿರು, 3 ಜನ ಮಕ್ಕಳು. 3 ಜನ ಮಕ್ಕಳಾದ ಮೇಲೆ ಸಂಸಾರ ಬೆಳೀತು, ದಾರಿದ್ರ್ಯ ದಿನೇ ದಿನೇ ಹೆಚ್ಚಾಯಿತು, ಸಂಪಾದನೆ ಅಷ್ಟೇ. ಮನೆಯಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇದ್ರೆ ಸಹಜವಾಗಿ ಬೆಳವಣಿಗೆ ಆಗೋ ದಾರಿದ್ರ್ಯವೇ. ಅದರಲ್ಲೂ ಮಕ್ಕಳು ಬೆಳೀತಾ ಬೆಳೀತಾ ಹೊಟ್ಟೆ ಅವರಿಗೆ ಹಾಕಬೇಕು, ಹಸಿವು, ನೀರಡಿಕೆ. ಏನೋ ನೀರಿಗೇನು ತೊಂದರೆ ಇರಲಿಲ್ಲ, ತುಂಗಭದ್ರಾದಲ್ಲಿ ನೀರಿತ್ತು, ಅದನ್ನೊಂದು ಕುಡಿಯೋರು ಪಾಪ. ಆದರೆ ದಿನೇ ದಿನೇ ಹೀಗಿತ್ತು. ನಂತರದಲ್ಲಿ ಪಾಪ ಅವ್ರಿಗೆ ಏನು ಇದು, ಯಾವುದೂ ಏನು ಸಂಪಾದನೆ, ಏನು ಮಾಡಬೇಕು, ಏನು ಬಿಡಬೇಕು, ದಾರಿದ್ರ್ಯವೇ ನಮ್ಮ ಹಣೆ ಬರಹ ಅಂತ ಅದಕ್ಕೆ ಹೊಂದಿಕೊಂಡು ಜೀವನವನ್ನು ಮಾಡ್ತಾ ಇದ್ರು. ಸ್ವಲ್ಪ ತಿಳುವಳಿಕೆ ಬಂದ ಮೇಲೆ ವಿಜಯರಾಯರಿಗೆ, ನಾನು ಏನೋ ಕೆಲಸಕ್ಕೆ ಬಾರದವನಾಗಿಬಿಟ್ಟಿದ್ದೀನಿ, ನನ್ನ ಅಪ್ಪ ಅಮ್ಮನಿಗೆ ಸಂಪಾದನೆ ಮಾಡಿ ಅವರ ಹೊಟ್ಟೆಗೆ ಹಾಕೋದು ನನ್ನ ಕೈಲಿ ಆಗ್ತಾ ಇಲ್ಲ, ಏನು ಹೀಗಾಗಿದೆ, ಉಪನಯನ ಅಂತ ಮಾಡಿದ್ರೆ ಪಾಪ, ಗಾಯತ್ರಿ ಜಪವನ್ನು ಬಿಡದೆ ಮಾಡೋದು,
ಬಂದ ವಾಯುಸ್ತುತಿಯನ್ನು ವಿಷ್ಣು ಸಹಸ್ರನಾಮಾದಿಗಳನ್ನು ಪಾರಾಯಣ ಮಾಡೋದು, ಒಂದು ಕಡೆ ಮನೆ ಯೋಚನೆ, ಇನ್ನೊಂದು ಕಡೆ ಹೊಟ್ಟೆಗೆ ಸರಿಯಾಗಿ ಆಹಾರ ಇಲ್ಲ. ಹೊಟ್ಟೆಗೆ ಆಹಾರ ಒಂದೆರಡು ದಿವಸ ಇಲ್ಲ ಅಂದರೆ ಸರಿ, ನಿತ್ಯದಲ್ಲೂ ಇದೆ ಅಂದರೆ ಇದೆಲ್ಲ ಊಹೆ ಮಾಡಲಿಕ್ಕಾಗೋದಿಲ್ಲ. ಇವತ್ತೆಲ್ಲ ನಮ್ಮ ನಿಮ್ಮ ಮನೆಯಲ್ಲಿ ಮಕ್ಕಳು ಏನೋ ಒಂದು ಒಡಂಬಡಿಕೆ ಆಗಿರುತ್ತೆ, ಮಕ್ಕಳಿಗೆ ಏನು ಮಾಡಿಕೊಟ್ರು ಅವ್ರ ಮನೇಲಿ ಅದು ಮಾಡಿದ್ರು ಇವ್ರ ಮನೇಲಿ ಇದು ಮಾಡಿದ್ರು ಅಂತ ಇರ್ತಾರೆ. ಈ ತಂದೆ ತಾಯಿ ಚಚ್ಚಿಟ್ಬಾರಣ ಅನ್ಸತ್ತವ್ರು, ಪಾಪಿ ಅವತ್ತು ಮಾಡಿಕೊಟ್ಟಿದ್ದು ಅವತ್ತು ಇವತ್ತು ಅನ್ನತ್ತು ಸರಿ, ಅದಕ್ಕೆ ಏನು ಬೇಡ ಅಂತ ಒಂದು ಒಡಂಬಡಿಕೆ ಆಗಿರುತ್ತೆ ತಾಯಿಗೂ ಮಗನಿಗೂ. ನೋಡಪ್ಪ ಟೈಮ್ ಟೇಬಲ್ ಹಾಕ್ಬಾರಣ, ಭಾನುವಾರ ದೋಸೆ, ಸೋಮವಾರ ಅವಲಕ್ಕಿ, ಅದರಲ್ಲಿ ಮತ್ತೆ ಬೇರೆ ಬೇರೆ ವೆರೈಟಿ, ಬರೀ ಅವಲಕ್ಕಿ ಅಲ್ಲ, ಅದು ಬಿಸಿಬೇಳೆ ಅವಲಕ್ಕಿನೋ ಮಸಾಲೆ ಅವಲಕ್ಕಿನೋ ಹೀಗೆಲ್ಲ, ಇನ್ನು ಮತ್ತು ಒಂದೊಂದು ದಿನ ಒಂದೊಂದು, ಒಂದೊಂದು ದಿನ ಒಂದೊಂದು ಅಂಥೇಳಿ ಏಕಾದಶಿ ಒಂದಿನ ಮಾತ್ರ ಸಾಮಾನ್ಯ ಚಪಾತಿ ಸಾಗು ಇಷ್ಟು ಮಾತ್ರ ಆದರೆ ಸಾಕು ಅಂತ ಇಷ್ಟಕ್ಕೆ ಒಪ್ಕೊಂಡಿರತ್ವ ಈ ಮಕ್ಕಳು. ಈ ದುರ್ದೈವದ ಸಂಗತಿಯಲ್ಲಿ ಒಂದೇ ಒಂದು ದಿವಸ ಅವಳಿಗೆ ದೋಸೆ ಮಾಡಲಿಕ್ಕಾಗದೆ ಇಡ್ಲಿ ಹಿಟ್ಟು ಮಿಕ್ಕಿತ್ತು ಮಾಡಿದೀನಿ ಅಂದರೆ ಎಷ್ಟು ಅನ್ಯಾಯ. ಮಾತು ಕೊಟ್ಟು ಹೀಗೆಲ್ಲ ಮಾಡ್ಬೋದಾ, ಮಕ್ಕಳ ದ್ರೋಹ ಮಾಡಿ ಇಷ್ಟಿಷ್ಟುದ್ದೇ ಇರುತ್ತೆ ಮಾತಾಡ್ಸಾಯತ್ತು. ನೀವು ಮಡಿ ಬೇರೆ ಮಾಡಬೇಕು ಅಂತೀರಿ, ಹೊರಗೆ ಬೇರೆ ತಿನ್ನೋ ಆಗಿಲ್ಲ, ಹೊರಗೆಲ್ಲ ತಿಂದು ಇಂಥ ಮಾತುಗಳು. ನಾಳೆ ಏನು ಏನು ಮಾಡೋದು ಏನು ಅನ್ನೋದು ಪ್ರಿಪರೇಷನ್ ಇದೆ. ಮತ್ತೆ ಏನು ಜಪ ಎಷ್ಟು ಮಾಡಿದೆ, ತಪ ಎಷ್ಟು ಮಾಡಿದೆ, ಸ್ನಾನವ ಸಂಧ್ಯಾ ವಂದನೆಯ ಈ ಕಮಿಟ್ಮೆಂಟ್ ಎಲ್ಲ ಇಲ್ಲ. ತಿನ್ನೋದರಲ್ಲಿ ಮಾತ್ರ ನಮಗೇನು ಕಮಿಟ್ಮೆಂಟ್, ಯಾವುದರಲ್ಲಿ ಸಾಧ್ಯವೋ ಅದರಲ್ಲಿ ನಾವು ಸ್ಟ್ರಿಕ್ಟಾಗಂತೂ ಇರೋದು.